ಜೈ ಶ್ರೀ ಗುರುದೇವ್. ಜೈ ಶ್ರೀ ಕನ್ನಡಂಬಲಿಗೆ ಬಂಧುಗಳೇ, ನಾವು ಕರ್ನಾಟಕ ಬಂಧುಗಳೇ, ನಾವು ಭಾರತ ಬಂಧುಗಳೇ, ನಾವು ವಿಶ್ವ ಬಂಧುಗಳೇ, ಬನ್ನಿರಿ ಪೈಪೋಟಿಯ ಬೇಕೆ 21ರ ಶತಮಾನದ ಬೇಕೆ. ಧರಿಯೇ ಜೀವಧಾರೆ, ಪಂಚಭೂತಗಳೇ ಜೀವಧಾರೆ, ಪ್ರಕೃತಿಯೇ ಉಸಿರಧಾರೆ, ಪಂಚಭೂತಗಳೇ ಉಸಿರಧಾರೆ, ಗಾಳಿ ಬೆಳಕು ನೀರು ಈ ಮೂರು ಮಾನವನಿಗೆ, ಪಂಚಭೂತಗಳೇ ಮಾನವನಿಗೆ ಆಸರೆ. ಇವು ಪ್ರಕೃತಿಯ ಸೌಂದರ್ಯ ಧಾರೆ ಅಂತ ಹೇಳ್ತಾ, ಭೂಮಿ ತಾಯಿಗೆ ನಮಸ್ಕಾರ, ನಭೋಮಂಡಲದಲ್ಲಿ ಬೆಳಕನೆಯುವ ಸೂರ್ಯಚಂದ್ರನಿಗೆ ನಮಸ್ಕಾರ, ವಾಯುದೇವನಿಗೆ ನಮಸ್ಕಾರ, ಅಗ್ನಿದೇವಿಗೆ ನಮಸ್ಕಾರ, ವರುಣದೇವಿಗೆ ನಮಸ್ಕಾರ. ಈ ಪಂಚಭೂತಗಳಲ್ಲಿ ಗಾಳಿ ಒಂದನ್ನು ಬಿಟ್ಟು ಬಾಕಿ ಎಲ್ಲ ನಮ್ಮ ಕಣ್ಣಿಗೆ ಕಾಣುವ ದೇವರುಗಳು. ಆದರೆ ಯಾವುದನ್ನು ನಾವು ಹಿಡಿದುಕೊಳ್ಳೋಕ್ಕಾಗುವುದಿಲ್ಲ. ಮತ್ತು ಆದ್ದರಿಂದ ಅವೇ ನಮ್ಮ ಕಣ್ಣಿಗೆ ಕಾಣುವ ದೇವರುಗಳು. ಗಾಳಿ ಒಂದು ಬಿಟ್ಟು ಅದನ್ನು ದಯವಿಟ್ಟು ಡೈಲಿ ನಾವು ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಶರೀರದಿಂದ ಪಂಚಭೂತಗಳಿಂದ ನಮಸ್ಕರಿಸ್ತಾ ಇರಬೇಕು ಅಂತ ಹೇಳ್ತಾ, ಜನ್ಮ ನೀಡಿದ ತಾಯಿ ತಂದೆಯರಿಗೆ ನಮಸ್ಕಾರ, ಬೋಧಿಸಿದ ಗುರು ಹಿರಿಯರಿಗೆ ನಮಸ್ಕಾರ, ಆಪತ್ ಬಾಂಧವರಿಗೆ ನಮಸ್ಕಾರ, ಎ ಫ್ರೆಂಡ್ ಇನ್ ನೀಡ್, ಎ ಫ್ರೆಂಡ್ ಇನ್ ಡೇಡ್, ಭಾರತ ಮಾತೆಗೆ ನಮಸ್ಕಾರ, ಭಾರತ ಮಾತೆಯ ಸುಪುತ್ರಿ ಶ್ರೀ ಕನ್ನಡ ಮಾತೆಗೆ ನಮಸ್ಕಾರ ಅಂತ ಹೇಳ್ತಾ, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ಹಾಗೆ, ನೀನು ಬೆಳೆದರೆ ನಾನು ಬೆಳೆವನು, ನೀನು ಓಡಿದರೆ ನಾನು ಓಡುವೆನು, ನನ್ನ ಹಣದ ಹಣವು ನೀನೆ, ನನ್ನ ಮರಣದ ಮರಣವು ನೀನೆ, ತನುವು ನಿನ್ನದು ಮನವು ನಿನ್ನದು, ನನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ತೃಣವು ಮಾತ್ರವೇ ನನ್ನದು ಅಂತ ಹೇಳ್ತಾ, ಉತ್ತರದ ಹಿಮಾಲಯಕ್ಕೆ ಮಾತೆಗೆ, ಮೇಘಾಲಯಕ್ಕೆ ಮಾತೆಗೆ, ಪೂರ್ವೋತ್ತರ ರಾಜ್ಯಗಳಿಗೆ, ದಕ್ಷಿಣದ ಪಶ್ಚಿಮ ಘಟ್ಟಗಳಿಗೆಲ್ಲ, ಸಹ್ಯಾದ್ರಿ ಬೆಟ್ಟಗಳಿಗೆಲ್ಲ ನಮಸ್ಕಾರ, ಮಧ್ಯ ಭಾರತ ವಿಂಧ್ಯ ಪರ್ವತಗಳಿಗೆಲ್ಲ ನಮಸ್ಕಾರ, ಭಾರತದ ಸುರ ನದಿಗಳಾದಂಥ ಗಂಗಾ, ಬ್ರಹ್ಮಪುತ್ರ, ಯಮುನಾ, ಕೃಷ್ಣ, ಗೋದಾವರಿ, ತುಂಗಭದ್ರಾ, ಕಾವೇರಿ, ಶರಾವತಿಯರ ನಾಡಿನಲ್ಲಿ ತಣಿಸರೈ, ಕುಣಿಸರೈ, ಪೂಜಿಸರೈ ಸಿರಿಗನ್ನಡದ ದುಂದುವಿಯ, ಬಾರಿಸರೈ ಕನ್ನಡದ ಡಿಂಡಿಮವ, ಸುಣ್ಣದ ಕಲ್ಲಿದ್ದಲಿನ ಗಣಿ ಕಮರಿನ ಅಣುಕಿರಣ ಧಾತುವಿನ ಮೇಘಾಲಯಕ್ಕೆ ನಮೋ ನಮಃ. ಮಹಾನ್ ಮಾತೆ ಹಿಮಾಲಯ ಮಾತೆಗೆ ನಮೋ, ಮಹಾನ್ ಮಾತೆ ಭಾರತ ಮಾತೆ, ಮಹಾನ್ ಮಾತೆ ಕರ್ನಾಟಕ ಮಾತೆ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ ಅಂತ ಹೇಳ್ತಾ, ವಾಣಿ ಗುಣಾನುಗತನು ಶ್ರವಣಕಥಾಯಾಂ ಅಸ್ತೌಜ ಕರ್ಮ ಸಮನಸ್ತವ ಪಾದಯೋರ್ನಃ ದೃಷ್ಟೀಂ ಸತಾಂ ದರ್ಶನಸ್ತು ಭಾತ್ತನು ನಾಂ. ನನ್ನ ವಾಣಿಯು ನಿನ್ನ ಗುಣಗಾನ ಮಾಡ್ತಾ ಇರಲಿ, ನನ್ನ ಕಿವಿಗಳು ನಿನ್ನ ಕಥೆಯನ್ನು ಕೇಳ್ತಾ ಇರಲಿ, ನನ್ನ ಕೈಗಳು ನಿನ್ನ ಕೆಲಸದಲ್ಲಿ ನಿನ್ನ ಸೇವೆಯಲ್ಲಿ ನಿರತವಾಗಿರಲಿ, ನನ್ನ ಮನಸ್ಸು ನಿನ್ನ ಪಾದ ಕಮ್ಮಲಗಳಲ್ಲಿ ನಿರತವಾಗಿರಲಿ. ದೃಷ್ಟಿಯಂ ಸತಾಂ ದರ್ಶನಸ್ತು ಭಾತ್, ದೃಷ್ಟಿಯು ಯಾವಾಗಲೂ ನಿಮ್ಮಂಥ ದೇಹಪ್ರಾಯರಾದ ಸಜ್ಜನರ ನಿರತವಾಗಿರಲಿ ಅಂತ ಹೇಳ್ತಾ, ಈಗ ಕೆಲವು ಭಗವದ್ಗೀತೆಯ ಪೀಠಿಕಾ ಶ್ಲೋಕಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಂ ಮುನಿನ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟದಶಾಧ್ಯಾಯಿನೀಂ ಅಂಬತ್ವಮಾನುಸಂದಧಾಮಿ ಭಗವದ್ಗೀತೆ ಭಗವದ್ವೇಷಿಣೀಂ. ನಮೋಸ್ತು ದೇವಾಯ ವಿಶಾಲಬುದ್ಧೇ ಪುಲ್ಲಾರಾವಿಂದಾಯ ತಾಪತ್ರನೇತ್ರ ಏನ ತ್ವಯಾ ಭಾರತ ತೈಲ ಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಸರ್ವೋಪನಿಷದೋ ಗಾವೋ ದೌಗ್ಧ ಗೋಪಾಲನಂದನ ಪಾರ್ಥೋ ವತ್ಸ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಮಹತ್ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಭೀಷ್ಮದ್ರೋಣತಟಜಯದ್ರಥಃ ಗಾಂಧಾರ ನೀಲೋಪಲಃ ಶಲ್ಯಗ್ರವತಿ ಕರ್ಣೇನ ವೇಲಾಕುಲಃ ಅಶ್ವತ್ಥಾಮಯ ಕಣಘೋರಮಕರ ದುರ್ಯೋಧನಾವರ್ತಿನಿ ಸೋತ್ತೀರ್ಣ ಖಲು ಪಾಂಡವೇ ರಣದಿ ಕೈವರ್ತಕೇಶಃ. ಪಾರಾಸರಿ ವಜ ಸರೋಜವನ ಗೀತಾರ್ಥಗಂಧೋತ್ಕಟಂ ನಾನಕನಕೇಕಸಮರಿಕಥಾ ಸಂಬೋಧನಾಪಯುಕ್ತಂ ಲೋಕೆ ಸಜ್ಜನ ಷಟ್ಪದಿರಹ ಬೇಪಿಯಂ ಮನಂ ಭೂಯದ್ಭಾರತ ಪಂಕಜಂ ಕಲಿಮಲ ಪ್ರದ್ಯುಮ್ನ
ಮುಖಂ ಕರೋತಿ ವಾಚಾಳಂ ಪಂಗುಂ ಲಂಘೇತೆ ಗಿರಿಂ ಯತ್ಕೃಪಾತಮಹಂ ಪರಮಾನಂದ ಮಾಧವಂ ಯಂ ಬ್ರಹ್ಮ ವರ್ಣೇಂದ್ರ ರುದ್ರಮೃತಸ್ತುನ್ವಂತಿ ದಿವಸ್ತವಿವೇರ್ತಿ ಸಾಂಗಪದಕ್ರಮಪುಂಸಕಾರ್ಯಾಂತ್ಯಂ ಶಾಮಗಾಃ ಧ್ಯಾನಾವಸ್ಥಿತೇನ ಮನಸಾ ಪಶ್ಯಂತಿ ಯಶ್ಚಂದಮಿದ ಸುರಾಸುರಗಣ ದೇವಾಯ ತಸ್ಮೈ ನಮಃ ಅಂತ ಹೇಳ್ತಾ, ಯಾರ ಮಹಿಮಾ ಜ್ಯೋತಿ ಜಗವನ್ನು ಅಮೃತದಂದದಿ ಎಲ್ಲ ಹೃದಯನ್ನು ತುಂಬಿ ರೋಮಾಂಚನವಾಗೈವುದು ಅಂಥ ದೇವನ ಮಹಿಮೆಯ ಜೀವ ನಿನ್ನೊಳಗಿರುವವರೆಗೂ ಸಾರುವ ಆತನ ಮಹಿಮೆಯ. ಯಾರು ನೆಲಜಲ ಗಗನ ದೇಶವನ್ನೆಲ್ಲ ವ್ಯಾಪಿಸಿ ನಿಲ್ಲುವರೋ, ಯಾರ ಅನ್ವೇಷಣೆಯಲ್ಲಿ ಈ ಜಗ ಬರಿದು ತೊಳಲುತ್ತಲಿರುವುದು ಅಂಥ ದೇವನ ಮಹಿಮೆಯ ಜೀವ ನಿನ್ನೊಳಗಿರುವವರೆಗೂ ಸಾರು ಆತನ ಮಹಿಮೆಯ ಅಂತ ಹೇಳ್ತಾ, ಕೇಳಿದಂಥ ಮಹಾನುಭಾವರಿಗೆಲ್ಲ ಅನಂತ ಧನ್ಯವಾದಗಳು. ನನ್ನ ಹೆಸರು ಕೆಂಪೇಗೌಡ ಮಾತನಾಡಿ, ನಿವೃತ್ತ ರಸಾಯನಜ್ಞ, ಭಾರತೀಯ ಭೂಜ್ಞಾನ ಸಂರಕ್ಷಣಾ ಇಲಾಖೆ, ಬೆಂಗಳೂರು. ಥ್ಯಾಂಕ್ ಯು.